ರಣಕಹಳೆಗೆ ಸ್ವಾಗತ. ನಾನು ಹರಿಪ್ರಸಾದ್. ದೇಶದಲ್ಲಿ ಲೋಕಸಭೆ ಚುನಾವಣೆಯ ರಣಕಣದಲ್ಲಿ ಇವತ್ತಿಗೆ ಬಹಿರಂಗ ಪ್ರಚಾರ ಎಲ್ಲವೂ ಕೂಡ ಅಂತ್ಯ ಆಗಿದೆ. ಪ್ರಧಾನಿ ಮೋದಿಯವರು ಕನ್ಯಾಕುಮಾರಿಗೆ ತೆರಳಿ ಧ್ಯಾನಕ್ಕೆ ಕುಳಿತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನವರು ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಇದರ ನಡುವೆ ರಾಜ್ಯಕ್ಕೆ ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ತಾ ಇದ್ದಾರೆ. ಈ ಎಲ್ಲ ಸುದ್ದಿಗಳನ್ನು ಕೂಡ ವಿವರವಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಣಕಹಳೆಯ ಹೆಡ್ಲೈನ್ಸ್ ತೋರಿಸ್ತೀನಿ. ಜರ್ಮನಿಯಿಂದ ಬರ್ತಿರೋ ಪ್ರಜ್ವಲ್ ಬಂಧನಕ್ಕೆ ಕ್ಷಣಗಣನೆ. ಏರ್ಪೋರ್ಟ್ನಲ್ಲಿ 8ಕ್ಕೂ ಹೆಚ್ಚು ಖಾಕಿ ಟೀಂ ಬಿಡಾರ. ರೇವಣ್ಣ ಭವಾನಿ ಜೊತೆ ಪ್ರಜ್ವಲ್ ಭವಿಷ್ಯರು ನಾಳೆ ನಿರ್ಧಾರ. ಪ್ರಜ್ವಲ್ ಬಂಧಿಸಿ ಕಠಿಣ ಶಿಕ್ಷೆ ಕೊಡಿಸಿ. ಜೆಡಿಎಸ್ ಭದ್ರಕೋಟೆ ಹಾಸನದಲ್ಲೇ ಮಹಿಳೆಯರ ಆಕ್ರೋಶ. ಎಲ್ಲ ಜಂಜಾಟ ಮರೆತು ರೆಸಾರ್ಟ್ನಲ್ಲಿ ಹೆಚ್ಡಿಕೆ ಕುಟುಂಬ ವಾಸ್ತವ್ಯ. ಕೇರಳದಲ್ಲಿ ಸಿಎಂ ಡಿಸಿಎಂ ನಾಶಕ್ಕೆ ಪ್ರಾಣಿ ಬಲಿ ಆಗ್ತಿದೆಯಂತೆ. ಶತ್ರು ಭೈರವಿ ಯಾಗ ಮಾಡುತ್ತಿದ್ದಾರೆ ಅಂತ ಡಿಕೆಶಿ ಆರೋಪ. ನನ್ನ ವಿನಾಶ ಅಸಾಧ್ಯ ಅಂತಾನೂ ಶಿವಕುಮಾರ್ ಗುಡುಗು. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣ. ನಾಗೇಂದ್ರ ತಲೆದಂಡಕ್ಕೆ ಡೆಡ್ಲೈನ್ ಕೊಟ್ಟ ಬಿಜೆಪಿ. ಮುಜುಗರಕ್ಕೀಡಾದ ಸರ್ಕಾರದಿಂದ ಶೀಘ್ರದಲ್ಲೇ ಕ್ರಮ. ಅಂತಿಮ ಘಟ್ಟದಲ್ಲಿ ಲೋಕಸಭೆ ಎಲೆಕ್ಷನ್. ನಾಡಿದ್ದು 57 ಕ್ಷೇತ್ರಗಳಲ್ಲಿ ಕೊನೆಯ ಹಂತದ ಮತದಾನ. ಕನ್ಯಾಕುಮಾರಿಯಲ್ಲಿ ಧ್ಯಾನಕ್ಕೆ ಕುಳಿತ ಮೋದಿ ವಿರುದ್ಧ ಕಾಂಗ್ರೆಸ್ ವಾಗ್ದಾಳಿ.